ಹೆಲೋ ಎವ್ರಿವನ್, ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್. ಇವತ್ತಿನ ವಿಡಿಯೋದಲ್ಲಿ ಬೇಳೆ ಹಾಕಿ ಮೆಣಸಿನ ರಸ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಿದ್ದೀನಿ. ತುಂಬ ಕೋಲ್ಡ್ ಕಾಫ್ ಇದ್ದರೆ ಅದಕ್ಕೆ ಈ ರಸಮ್ ತುಂಬ ಹೆಲ್ಪ್ ಆಗುತ್ತೆ. ನನಗೂ ಆ್ಯಕ್ಚುಲಿ ತುಂಬ ಕೋಲ್ಡ್ ಕಾಫ್ ಆಗಿದೆ. ನನ್ನ ವಾಯ್ಸ್ ಕಂಪ್ಲೀಟ್ಲಿ ಚೇಂಜ್ ಆಗಿದೆ. ಅದಕ್ಕೋಸ್ಕರ ಬಿಸಿ ಬಿಸಿಯಾಗಿ ಸ್ಪೈಸಿಯಾಗಿ ಈ ರಸಮ್ ಮಾಡಿಕೊಂಡು ಬಿಸಿ ಬಿಸಿ ಅನ್ನದ ಜೊತೆ ತಿಂತಾ ಇದ್ದರೆ ಗಂಟ್ಲು ನೋವೆಲ್ಲ ಹಾಗೆ ಮಾಯ ಆಗೋಗುತ್ತೆ. ಫಸ್ಟ್ ಇಲ್ಲಿ ನಾನು 1/4 ಗ್ಲಾಸ್ ತೊಗರಿಬೇಳೆ ತೊಗೊಂಡಿದ್ದೀನಿ. ಅದು ನೆನೆಯೋಷ್ಟು ನೀರು ಹಾಕಿ ಅದನ್ನು ಮತ್ತೆ ಕುಕ್ಕರ್ನಲ್ಲಿ ಬೇಯಕ್ಕೆ ಇಡ್ತಾ ಇದ್ದೀನಿ. ಅದು ಬೇಯೋಷ್ಟರಲ್ಲಿ ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ. ಒಗ್ಗರಣೆಗೆ ಫಸ್ಟ್ ನಾನಿಲ್ಲಿ ಟೊಮೊಟೊ ಹಚ್ಕೊತಿದ್ದೀನಿ. ಟೊಮೊಟೊನ ಸಣ್ಣಗೆ ಕಟ್ ಮಾಡ್ಕೊಳ್ಳಿ. ನಾನು ಯೂಶ್ವಲಿ ಟೊಮೊಟೊ ರಸಮ್ ಮಾಡೋವಾಗ ಟೊಮೊಟೊನ ಕುಕ್ಕರ್ನಲ್ಲೇ ಬೇಳೆ ಜೊತೆ ಬೇಯಕ್ಕೆ ಇಡ್ತಿದ್ದೆ. ಬಟ್ ಇವಾಗ ಪೆಪ್ಪರ್ ರಸಮ್ ಮಾಡ್ತಿರೋದ್ರಿಂದ ಡಿಫ್ರೆಂಟಾಗಿ ಈ ಸತಿ ಟೊಮೊಟೊನ ಸಣ್ಣಗೆ ಹಚ್ಕೊಂಡು ಒಗ್ಗರಣೆಗೆ ಹಾಕಿದ್ರೆ ಹೆಂಗಿರುತ್ತೆ ಅಂತ ಟ್ರೈ ಮಾಡಿದೆ. ನೆಕ್ಸ್ಟ್ ನಾನಿಲ್ಲಿ 1/2 ಸ್ಪೂನ್ ಆಗೋಷ್ಟು ಜೀರಿಗೆ ತೊಗೊಂಡಿದ್ದೀನಿ. ಜೀರಿಗೆನ ತರಿಯಾಗಿ ಕುಟ್ಕೊಂಡು 1/4 ಸ್ಪೂನ್ ಆಗೋಷ್ಟು ಮೆಣಸು ತೊಗೊಂಡು ಮೆಣಸು ಕಾಳನ್ನು ಸಹ ಜೀರಿಗೆ ಜೊತೆನೆ ಕುಟ್ಕೋಬೇಕು. ಅದನ್ನು ತರಿಯಾಗಿ ಕುಟ್ಕೋಬೇಕು. ನಾನು ಫಸ್ಟ್ ಜೀರಿಗೆನ ತರಿಯಾಗಿ ಕುಟ್ಕೊಂಡು ಅದಾದ್ಮೇಲೆ ಮೆಣಸು ಕಾಳನ್ನ ಕುಟ್ಟಿದೆ. ಯಾಕಂದರೆ ಜೀರಿಗೆ ಪುಡಿ ಆಗೋದಕ್ಕೆ ಟೈಮ್ ತೊಗೊಳುತ್ತೆ. ಮೆಣಸು ಆದರೆ ಕ್ವಿಕ್ಕಾಗಿ ಆಗುತ್ತೆ. ಅದಕ್ಕೋಸ್ಕರ ಫಸ್ಟ್ ಜೀರಿಗೆ ಕುಟ್ಟಿ ಆಮೇಲೆ ಮೆಣಸು ಕುಟ್ತಿದ್ದೀನಿ. ನೆಕ್ಸ್ಟ್ ನಾನಿಲ್ಲಿ 3 ಒಣಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಅದನ್ನು ಮುರಿದಿಟ್ಕೊತಿದ್ದೀನಿ. ಹಾಗೆ 1-2 ಹಸಿಮೆಣಸಿನ್ಕಾಯಿ ತೊಗೊತಿದ್ದೀನಿ. ಹಸಿಮೆಣಸಿನ್ಕಾಯಿನ ಸ್ಲಿಟ್ ಮಾಡಿ ಇಟ್ಕೊತಿದ್ದೀನಿ. ಮತ್ತು ಒಂದು 6-7 ಎಲೆ ಆಗೋಷ್ಟು ಕರಿಬೇವು ತೊಗೊತಿದ್ದೀನಿ. ಹಾಗೆ ಇಲ್ಲಿ ಫಸ್ಟೇ ಹುಣಸೆಹಣ್ಣು ನೆನೆಸಿಟ್ಕೊಂಡಿದ್ದೆ, ಅದನ್ನೇ ಕಿವುಚ್ಕೊತಿದ್ದೀನಿ. ಹಾಗೆ ಸ್ವಲ್ಪ ಬೆಲ್ಲನೂ ತೆಗೆದಿಟ್ಕೊಂಡಿದ್ದೀನಿ. ಇದಿಷ್ಟು ಒಗ್ಗರಣೆಗೆ ಬೇಕಾಗಿರೋ ಸಾಮಗ್ರಿಗಳು. ನೆಕ್ಸ್ಟ್ ಒಗ್ಗರಣೆಗೆ ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಕಾದ ನಂತರ ಸ್ವಲ್ಪ ಸಾಸಿವೆ, ರುಚಿಗೆ ತಕ್ಕಷ್ಟು ಹಿಂಗು ಬದಲಾಗಿ ಬೆಳ್ಳುಳ್ಳಿ ಸಹ ಹಾಕೋಬೋದು. ಬೆಳ್ಳುಳ್ಳಿನ ಜಜ್ಜಿ ಮಾಡಿ ಹಾಕಿದ್ರೆ ತುಂಬ ಟೇಸ್ಟ್ ಕೊಡುತ್ತೆ. ಬಟ್ ನಾನಿಲ್ಲಿ ಹಿಂಗು ಯೂಸ್ ಮಾಡಿರೋದ್ರಿಂದ ಬೆಳ್ಳುಳ್ಳಿ ಯೂಸ್ ಮಾಡಿಲ್ಲ. ನೆಕ್ಸ್ಟ್ ನಾನಿಲ್ಲಿ 1/4 ಟೇಬಲ್ ಸ್ಪೂನ್ ಆಗೋಷ್ಟು ಅರಿಶಿನ ಹಾಕ್ಕೊತಿದ್ದೀನಿ. ಅದ್ರ ಜೊತೆಗೆ ಒಣಮೆಣಸಿನ್ಕಾಯಿ, ಹಸಿಮೆಣಸಿನ್ಕಾಯಿ, ಕರಿಬೇವು, ಕುಟ್ಟಿಟ್ಕೊಂಡಿರೋ ಜೀರಿಗೆ, ಮೆಣಸು, ಹಾಗೆ ಹಚ್ಚಿಟ್ಕೊಂಡಿರೋ ಟೊಮೊಟೊ ಇಷ್ಟನ್ನು ಸೇರಿಸ್ಕೊತಾ ಇದ್ದೀನಿ. ಟೊಮೊಟೊ ಚೆನ್ನಾಗಿ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ಟೊಮೊಟೊ ಅರ್ಧಂಬರ್ಧ ಬೆಂದಿರುವಾಗಲೇ ಹುಣಸೆಹಣ್ಣು ರಸ ಸೇರಿಸ್ಕೋಬೇಕು. ಅಕಸ್ಮಾತ್ ನೀವೇನಾದರೂ ಹುಳಿ ಟೊಮೊಟೊ ಹಾಕಿದರೆ ಹುಣಸೆಹಣ್ಣು ರಸ ಹಾಕೋವಾಗ ನೋಡ್ಕೊಂಡು ಹಾಕಿ. ನಾನಿಲ್ಲಿ ಸ್ವೀಟ್ ಟೊಮೊಟೊ ತೊಗೊಂಡಿರೋದ್ರಿಂದ ಹುಣಸೆಹಣ್ಣು ರಸ ಸ್ವಲ್ಪ ಮುಂದೆನೇ ಹಾಕ್ಕೊಂಡಿದ್ದೀನಿ. ನಮ್ಮ ಮನೇಲಿ ಯೂಶ್ವಲಿ ಹುಳಿ ಜಾಸ್ತಿ ತಿಂತಾರೆ, ಸೊ ಅದಕ್ಕೆ ಜಾಸ್ತಿ ಹಾಕಿದ್ದೀನಿ. ಬಟ್ ಪೆಪ್ಪರ್ ರಸಮ್ಗೆ ಆ್ಯಕ್ಚುಲಿ ಹುಳಿ ಕಡಿಮೆ ಇದ್ರೇ ಚೆನ್ನಾಗಿರುತ್ತೆ. ನೀವು ಇಷ್ಟೊಂದು ಹುಳಿ ಹಾಕಕ್ಕೆ ಹೋಗಬೇಡಿ. ನಾನು ತೋರಿಸಿರೋಷ್ಟು ಜಸ್ಟ್ ಸ್ವಲ್ಪ ಹುಳಿ ಹಾಕಿ, ಫ್ಲೇವರ್ ಚೆನ್ನಾಗಿರುತ್ತೆ. ಆ ಹುಳಿ ಫ್ಲೇವರ್ ಎಲ್ಲ ಟೊಮೊಟೊಗೆ ಬಿಟ್ಟಾಗ ಅದ್ರ ಟೇಸ್ಟ್ ಸಖತ್ತಾಗಿರುತ್ತೆ. ಹಾಗೆ ಸ್ವಲ್ಪ ಬೆಲ್ಲ ಕೂಡ ನಾನು ಇಲ್ಲಿ ಹಾಕ್ತಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಇದೆಲ್ಲ ಸ್ವಲ್ಪ ಹೊತ್ತು ಕುದಿಲಿ. ಅಷ್ಟೊತ್ತಿಗೆ ನಾವು ಆಗಲೇ ಬೇಯಕ್ಕೆ ಇಟ್ಟಿದ್ವಲ್ಲ ಬೇಳೆ, ಅದೇನಾಗಿದೆ ಅಂತ ನೋಡೋಣ ಬನ್ನಿ. ಬೇಳೆ ಕರೆಕ್ಟಾಗಿ ಬೆಂದಿದೆ. ಅದನ್ನು ಇನ್ನೂ ಕ್ಲೀನಾಗೆಲ್ಲ ಸ್ಮ್ಯಾಶ್ ಮಾಡ್ಕೊತಿದ್ದೀನಿ. ನಾನಿಲ್ಲಿ ಚೆನ್ನಾಗಿ ಸ್ಮ್ಯಾಶ್ ಮಾಡಿ ಬೇಳೆ ಸಮೇತ ಆ ನೀರನ್ನ ಒಗ್ಗರಣೆಗೆ ಹಾಕಿ ಅದ್ರ ಜೊತೆ ನೋಡಿಕೊಂಡು ಇನ್ನೂ ನೀರೇನಾದರೂ ಬೇಕಿದ್ದರೆ ಎಕ್ಸ್ಟ್ರಾ ನೀರು ಸೇರಿಸ್ಕೊಳ್ಳಿ. ನಾನಿಲ್ಲಿ ನನಗೆ ಇನ್ನೂ ಎಕ್ಸ್ಟ್ರಾ ನೀರು ಬೇಕು ಅಂತ ಅನ್ನಿಸ್ತು, ಇಲ್ಲಿ ಎಕ್ಸ್ಟ್ರಾ ನೀರು ಸೇರಿಸ್ಕೊತಿದ್ದೀನಿ. ಅದಾದಮೇಲೆ ಇದು ಚೆನ್ನಾಗಿ ಕುದಿಬೇಕು. ಸ್ವಲ್ಪ ಹೊತ್ತು ಅದು ಕುದ್ದ ನಂತರ ಆ ಬೇಳೆ ಫ್ಲೇವರೆಲ್ಲ ಆ ರಸಮ್ಗೆ ಬಿಟ್ಟಿರುತ್ತೆ. ಆಗ ಟೇಸ್ಟ್ ನೋಡಿ ಏನು ಸಾಲದು, ಏನು ಬೇಕು ಅನ್ನೋದನ್ನು ನೋಡಿಬಿಟ್ಟು ಎಕ್ಸ್ಟ್ರಾ ಆ್ಯಡ್ ಮಾಡ್ಕೊಳ್ಳಿ. ನಾನಿಲ್ಲಿ ಟೇಸ್ಟ್ ನೋಡಿದಾಗ ಮೆಣಸಿನ ಫ್ಲೇವರ್ ನನಗೆ ಅಷ್ಟೊಂದು ಕೊಡ್ತಿರ್ಲಿಲ್ಲ. ಸೊ ಅದಕ್ಕೋಸ್ಕರ ಮತ್ತೆ ಮೆಣಸು ಕುಟ್ಕೊಂಡು ಹಾಕಿದೆ. ಜೊತೆಗೆ ಉಪ್ಪು ಸಾಲದೆ ಇತ್ತು, ಉಪ್ಪು ಕೂಡ ಸೇರಿಸ್ಕೊಂಡೆ. ಇದನ್ನು ಚೆನ್ನಾಗಿ ಕುದಿಸಿದ್ರೆ ರಸಮ್ ಪ್ರೋಸೆಸ್ ಮುಗೀತು ಗೈಸ್. ಇದನ್ನು ಬಿಸಿ ಬಿಸಿ ಅನ್ನದ ಜೊತೆ ತಿಂದರೆ ಸಕ್ಕತ್ತಾಗಿರುತ್ತೆ. ಅಥವಾ ಹಾಗೆ ಬಿಸಿ ಬಿಸಿ ಗ್ಲಾಸ್ಗೆ ಹಾಕ್ಕೊಂಡು ಕುಡಿಬೋದು. ಸೊ ದಟ್ ಕೋಲ್ಡ್ ಕಾಫ್ ಏನೇ ಇದ್ರೂ ಕಡಿಮೆ ಆಗುತ್ತೆ. ನಾನು ಮೊನ್ನೆ ಹೀಗೆ ಇಲ್ಲೇ ಯಾವುದೋ ರೆಸ್ಟೋರೆಂಟ್ಗೆ ಹೋಗಿದ್ದೆ. ಅಲ್ಲಿ ಫುಲ್ ಮೀಲ್ಸ್ ತೊಗೊಂಡಿದ್ದಾಗ ಈ ಮೆಣಸಿನ ರಸ ಕೊಟ್ಟಿದ್ರು. ಟೇಸ್ಟ್ ಅಂತೂ ಸಖತ್ತಾಗಿತ್ತು ಗೈಸ್. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನನಗೇನೇ ಫುಡ್ ಸ್ಪೈಸಿ ಆಗಿದ್ರೆ ತುಂಬ ಇಷ್ಟ ಆಗುತ್ತೆ. ಅವರು ಅಷ್ಟೇ ಹೋಟೆಲ್ನಲ್ಲಿ ತುಂಬ ಸ್ಪೈಸಿಯಾಗಿ ಮಾಡಿದರು. ಅವರು ಹುಳಿನೂ ಹಾಕಿರಲಿಲ್ಲ ಅನಿಸುತ್ತೆ, ಸ್ವೀಟ್ ಕೂಡ ಹಾಕಿರಲಿಲ್ಲ. ಅವರು ಬೇಳೆ ಮೆಣಸಿನ ರಸನ ಮಾಡಿದ್ದಿತ್ತು. ಅಲ್ಲಲ್ಲಿ ಬೇಳೆ ಸಿಗ್ತಾಯಿತ್ತು, ಹಾಗೆ ಹಚ್ಚಿರೋ ಟೊಮೊಟೊ ಪೀಸಸ್ ಸಿಗ್ತಿತ್ತು. ನಾನು ಅದನ್ನು ನೋಡಿದಾಗಲೇ ಆವತ್ತು ಅಂದ್ಕೊಂಡೆ ಮನೆಗೆ ಬಂದು ನಾನು ಈ ರಸಮ್ ಟ್ರೈ ಮಾಡಬೇಕು ಅಂತ. ಇವಾಗ ಅದೇ ಕೋಲ್ಡ್ ಆಗಿರೋದ್ರಿಂದ ಯಾಕೆ ಟ್ರೈ ಮಾಡಬಾರ್ದು ಅಂತ ಟ್ರೈ ಮಾಡಿದೆ.
ನಾನು ಅವ್ರ ಥರನೇ ಹೋಟೆಲ್ ಸ್ಟೈಲ್ನಲ್ಲಿ ರಸಮ್ ಮಾಡಬೇಕು ಅಂತ ಮಾಡಿದ್ದು. ಅವರು ರಸಮ್ ಬಡಿಸ್ದಾಗಲೇ ನೋಡ್ಕೊಂಡಿದ್ದೆ ಏನೇನು ಹಾಕಿರ್ಬೋದು ಅಂತ, ಲೈಕ್ ಏನೇನು ಸಿಗ್ತಾಯಿತ್ತು ಬಾಯಿಗೆ ಎಲ್ಲ ನೋಡಿಕೊಂಡು ನಾನು ಓನಾಗಿ ಮಾಡಿದ್ದಿದ್ದು. ಬಟ್ ಟೇಸ್ಟ್ ಅಂತೂ ತುಂಬ ಚೆನ್ನಾಗಿ ಬಂದಿತ್ತು. ನಮ್ಮಮ್ಮಗಂತೂ ತುಂಬ ಇಷ್ಟ ಆಯಿತು, ನನಗೂ ತುಂಬ ಇಷ್ಟ ಆಯಿತು. ನಾನು ಹೇಳೋದೇನೆಂದರೆ ಹುಳಿ ಒಂದು ಕಡಿಮೆ ಹಾಕ್ಕೊಳ್ಳಿ, ಬಿಕಾಸ್ ಹುಳಿ ಜಾಸ್ತಿ ಹಾಕಿದ್ರೆ ಹುಳಿ ಫ್ಲೇವರೇ ಡಾಮಿನೆಂಟಾಗಿರುತ್ತೆ. ಇಲ್ಲಿ ಮೆಣಸು ರಸ ಆಗಿರೋದ್ರಿಂದ ನಮಗೆ ಮೆಣಸು ಫ್ಲೇವರ್ ಡಾಮಿನೆಂಟಾಗಿ ಕೊಡಬೇಕು. ಸೊ ಅದಕ್ಕೋಸ್ಕರ ಹುಳಿ ಒಂದು ಕಡಿಮೆ ಹಾಕಿ ಮೆಣಸು ಜಾಸ್ತಿ ಹಾಕಿ ಟೇಸ್ಟ್ ಸಕ್ಕತ್ತಾಗಿರುತ್ತೆ. ಈ ರೆಸಿಪಿ ನಿಮಗೇನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡೋದು ಮರಿಬೇಡಿ.